ಅಲ್ವಾ? ನಿನ್ನ ಮಾತು ಸರಿ ಅನ್ನು. ಅಲ್ಲವೇ, ಅಪ್ಪನ ನೋಡಿದ ಮಕ್ಕಳಿಗೆ ಭೀತಿಯೇ ಹೆಚ್ಚು. ಖಂಡಿತ. ತಾಯಿಯಲ್ಲಿ ಪ್ರೀತಿ ಸಲುಗೆ. ಖಂಡಿತ. ಹಾಗಿದ್ರೆ ಹೆದರಿಯೇ ಸರಿಯಾಗಲಿ ಹುಡುಗ ಕಡೆಗೆ. ನಿಮ್ಮನ್ನು ನೋಡಿ ಹೆದರಿಕೊಂಡಿರ್ಬೇಕು ಹುಡುಗ, ಬಹುಶಃ ಹಾಗೆ. ಹಾಗಿದ್ದೀಗ ನಿನಗೆ ನೀನು ಹೇಳಿದ್ರೆ ಸರಿಯಾದ ಅಂತ ವಿಶ್ವಾಸ ಉಂಟಾ? ನನಗೊಂದು ಆತ್ಮವಿಶ್ವಾಸ ಉಂಟು, ಸರಿಯಾದಾನು. ಸರಿ, ನೀನು ಸರಿ ಮಾಡಿದ್ರೇನು, ನಾನು ಸರಿ ಮಾಡಿದ್ರೇನು, ಹುಡುಗ ಸರಿಯಾಗಬೇಕಾದ್ರೆ ಮುಖ್ಯ ಅಲ್ಲವೇ? ಕೈಯಾಳು ಏನು ಪ್ರಭು, ಒಂದು ಯತ್ನ ಮಾಡು. ಸರಿಯಾದ ಸಂತೋಷವೇ ಅಲ್ಲವೇ? ಆದರೆ ಬರುವ ಒಳ್ಳೆಯದನ್ನಷ್ಟೇ ಯೋಚಿಸುವುದು ಬುದ್ಧಿವಂತರ ಕ್ರಮ ಅಲ್ಲ, ಅದು ಹೆಡ್ಡರ ಕ್ರಮ. ಸರಿ, ಬುದ್ಧಿವಂತನಾದವನು ಬರುವ ತೊಂದರೆಯನ್ನು ಮೊದಲು ಗ್ರಹಿಸಬೇಕಾಗುತ್ತದೆ. ಖಂಡಿತ. ಸರಿ ಆದ್ರೆ ಸರಿ, ಸರಿ ಆಗದೆ ಹೋದ್ರೆ? ಆಗದೆ ಹೋದ್ರೆ ಇನ್ನೇನು ಮಾಡೋದಕ್ಕಾಗ್ತದೆ, ನಮ್ಮ ತೊರಳಿನ ಗುಡಿ ಅಲ್ಲವೇ, ಬಂದದ್ದನ್ನ ಅನುಭವಿಸಬೇಕಷ್ಟೇ, ಮತ್ತಿನ್ನೇನು ಮಾಡೋಣ? ಅಂದರೆ ನಿನ್ನನ್ನು ಭರಿಸಿದ್ದ ಅದೇ ಕಾರಣಕ್ಕೆ. ಯಾಕೆ ಪ್ರಭು? ನನಗೆ ನಿನ್ನ ಯಥಾರ್ಥವಾದ ಅಭಿಪ್ರಾಯ ಬೇಕು. ಏನ ಅಭಿಪ್ರಾಯ? ನನ್ನ ಮುಖಕ್ಕೆ ಮುಖ ಕೊಟ್ಟು, ಕಣ್ಣಲ್ಲಿ ದೃಷ್ಟಿ ನೆಟ್ಟು ನಿನ್ನ ಅಂತರಂಗವನ್ನು ಹೇಳಬೇಕು. ಖಂಡಿತವಾಗಿ ಹೇಳ್ತೇನೆ ಪ್ರಭು. ನಿನಗೆ ನಿನ್ನ ಕೊರಳ ಮಾಂಗಲ್ಯ ಬೇಕೋ ಅಲ್ಲ ಕರುಳ ಕುಡಿಬೇಕು? ಸ್ವಾಮಿ, ಅದಂತಹ ಪ್ರಶ್ನೆಗಳನ್ನು ಕೇಳುತ್ತಾ ಇದ್ದೀರಿ ನನ್ನ ಬಾಲಿಗೆ. ನಿಮ್ಮ ಈ ಮಾತುಗಳನ್ನು ಕೇಳುವಾಗ ನನ್ನ ಕರುಳೆ ಕತ್ತರಿಸುತ್ತಾ ಉಂಟು ಪ್ರಭು. ಮುಖದಲ್ಲಿರುವಂತಹ ಎರಡು ಅಕ್ಷಿಗಳು ಪ್ರಪಂಚವನ್ನು ನೋಡುವುದಕ್ಕಾಗಿ, ಉಭಯ ಕಣ್ಣುಗಳಲ್ಲಿ ಯಾವುದು ಪ್ರಧಾನ ಅಂತ ಕೇಳಿದ್ರೆ ನಾನು ಏನೆಂದು ಉತ್ತರಿಸಬೇಕು? ಇಂಥ ಸುತನೂ ಬೇಕು, ಅಂತ ಪತಿಯೂ ಬೇಕು, ನನಗಿಬ್ಬರೂ ಬೇಕು ಸ್ವಾಮಿ. ನಿನಗ ಅವಕಾಶ ಬದುಕಿನಲ್ಲಿದ್ದ ಹಾಗೆ ನನಗೆ ಭರವಸೆ ಇಲ್ಲ. ಆದ್ದರಿಂದ ನಮ್ಮ ಒತ್ತಾಯ ಏನೂ ಇಲ್ಲ, ಆಯ್ಕೆ ನಿನಗೆ ಬಿಟ್ಟದ್ದು. ಒಂದೋ ನಿನಗೆ ಕುಲ ತಿಲಕ ಅಲ್ಲ ಹಣೆಯ ತಿಲಕ, ಆಯ್ಕೆ ನಿನಗೆ ಬಿಟ್ಟದ್ದು. ಇಂತಹ ಘಟನೆಗಳು ನಡೆದು ಹೋಯಿತು. ಈ ಹೊತ್ತಿನಲ್ಲಿ ಕುಪಿತರಾದಂತಹ ನನ್ನ ಪತಿ ದೇವರು ಅವರಿಗೆ ಉತ್ತರವನ್ನು ನೀಡಬೇಕಾದ ನನ್ನ ಕರ್ತವ್ಯವೇ ಆಗಿದೆ, ಕರ್ತವ್ಯವೇ ಆಗಿದೆ. ಪತ್ಯರ್ಥ ಸತ್ಯಂತೆ, ಸತ್ಯರ್ಥ ಪತಿಯಂತೆ. ಪತಿಯ ನಡೆ ನುಡಿಗಳಿಗೆ ಅನುಕೂಲೆಯಾಗಿದ್ದುಕೊಳ್ಬೇಕಾದ ಸತ್ಯಾದವಳ ಧರ್ಮ. ಗಂಡನನ್ನು ಕಳ್ಕೊಂಡೆ ಎಂದಿದ್ರೆ ಮತ್ತೆ ವಿಧವೆಯಾಗಿ ಪ್ರಪಂಚದಲ್ಲಿ ನಾನು ಮುಖವನ್ನು ತೋರಿಸುವುದಕ್ಕುಂಟೆ, ನಾನೊಂದು ಸಂಸಾರವನ್ನು ಪಡೆಯುವುದಕ್ಕುಂಟೆ, ನಾನೊಂದು ಉನ್ನತ ಮಟ್ಟವನ್ನು ಏರುವುದಕ್ಕೆ ಸಾಧ್ಯ ಉಂಟೆ, ಇಲ್ಲವೇ ಇಲ್ಲ. ಹಾಗಿದ್ರೆ ಈ ಹೊತ್ತಿನಲ್ಲಿ ನನ್ನ ರಮಣರಿಗೆ ಕೊಡಬೇಕಾದಂತಹ ಉತ್ತರ ಒಂದೇ ಒಂದು. ಪ್ರಭು, ಪ್ರಭು, ನಿಮ್ಮ ರಸಿಯಾದಂತಹ ಕಯಾದು, ಪುತ್ರನನ್ನಾದ್ರೂ ಕಳ್ಕೊಂಡೇನು, ಪತಿಯನ್ನು ಕಳ್ಕೊಳ್ಳುವುದಕ್ಕೆ ಸಾಧ್ಯವಿಲ್ಲ ಕಾಂತ, ಸಾಧ್ಯವಿಲ್ಲ. ಕಯಾದು, ಸರಿಯಾದ ಆಯ್ಕೆಯನ್ನೇ ಮಾಡಿಕೊಂಡಿದ್ದಿ. ಎಲ್ಲಿ ಪುತ್ರ ಪ್ರೀತಿಯಲ್ಲಿ ಕುರುಡಾಗಿ ವರ್ತಿಸ್ತೀಯೋ ಅಂತ ಎಣಿಸಿದ್ದೆ, ಹಾಗಾಗಲಿಲ್ಲ. ಹೆಣ್ಣಾದವಳಿಗೆ ಪುತ್ರಾಪೇಕ್ಷೆ ಇಲ್ಲ ಅನ್ನುವುದಲ್ಲ ನನ್ನ ಧ್ವನಿ. ಆದರೆ ಮಗನೂ ಮಾಂಗಲ್ಯವು ಎರಡೂ ಏಕಕಾಲದಲ್ಲಿ ಪ್ರಶ್ನೆಯಾಗಿ ಒದಗಿದರೆ ಹೆಣ್ಣಾದವಳು ಏನನ್ನಾಯ್ದುಕೊಳ್ಳುತ್ತಾಳೆ? ನಿಜವಾಗಿ ಪತಿವ್ರತೆಯಾದವಳು ಮಾಂಗಲ್ಯವನ್ನೇ ಆಯ್ದುಕೊಳ್ಳುತ್ತಾಳೆ, ಮಗನನ್ನಲ್ಲ. ಕಯಾದೋ ನಿನ್ನ ಆಯ್ಕೆಯಲ್ಲಿ ನೀನು ತಪ್ಪಿ ಬೀಳಲಿಲ್ಲ, ಸಂತೋಷ ಆಯಿತು, ಸಂತೋಷ ಆಯಿತು. ಮತ್ತೆ ಕಣ್ಣನಿರಂತದ್ದಕ್ಕೆ? ಸಾಗರದಂತಹ ಬಾಂಧವ್ಯ ಕೆಟ್ಟು ಹೋಯ್ತಲ್ಲ. ಇಲ್ಲವ, ಹಾಗೆಲ್ಲ ಏನಾಗುವುದಿಲ್ಲ. ನಿನಗೆ ವಿಶ್ವಾಸ ಉಂಟು ಮಗ ಸರಿಯಾಗ್ತಾನೆ ಈ ಸಲ ಅಂತ. ಮತ್ತೆ ನೀನು ಯಾಕೆ ಕಣ್ಣೀರಿಸಬೇಕು? ಮನಸ್ಸು ಗಟ್ಟಿ ಮಾಡಿ, ಕೈ ಮುಂದೆ ಮಾಡಿ. ಯಾಕೆ ಏನು ಸ್ವಾಮಿ? ಇದು ವಿಷ, ಇದನ್ನು ಕುಡಿಯಲೇ. ನೀನು ಯಾಕೆ ಕುಡಿಬೇಕು? ಪ್ರಹ್ಲಾದನಂತಹ ಮಗನನ್ನು ಪಡೆದಂತಹ ತಪ್ಪಿಗೆ ಬೇಕಾಗಿ. ಇನ್ನು ಮುಂದೆ ಇಂತಹ ವೈರಾಗ್ಯದ ಮಾತು ನನ್ನ ಮುಂದೆ ಬರಕೂಡದು. ಹುಟ್ಟಿದ ಮಕ್ಕಳು ಸರಿಯಾದ ಬುದ್ಧಿಯಲ್ಲೇ ಇರಲಿ, ಕೆಟ್ಟ ಬುದ್ಧಿ ಅವರಾಗಿರಲಿ, ತಂದೆಯೋ ತಾಯಿಯೋ ಒಬ್ಬೊಬ್ಬನಲ್ಲ ಕಾರಣರು, ಇಬ್ಬರು ಸಮಾನ ಬಾಧ್ಯಸ್ಥರು. ಹೇಳಿ ನೋಡು ಪ್ರಹ್ಲಾದನಿಗೆ, ತಿದ್ದುವುದಕ್ಕೆ ಯತ್ನಿಸು. ನಿನ್ನ ಮಾತನ್ನು ಕೇಳುವುದಿಲ್ಲವೆಂದಾದರೆ ಅಂತಹ ಉದ್ದತನಾದ ಮಗನನ್ನು ಹೆತ್ತ ಅಪರಾಧಕ್ಕೆ ಘೋರ ವಿಷವಿತ್ತು ಕೊಲ್ಲ.